ಸಾಯಂಕಾಲ 6:30 ಗಂಟೆಗೆ ಕಮಿಷನರ್ ಮೇಡಮ್ ಅವರಿಗೆ ಭೇಟಿಯಾಗಿದ್ವಿ. ಅದಕ್ಕಿಂತ ಮೊದಲೇ 4 ಗಂಟೆಗೂ ಭೇಟಿಯಾಗಿದ್ವಿ. ಭೇಟಿಯಾದಾಗ ಡಿ ಡಿ ಪಿ ಅವರಿಗೆ ನಾವು ಇಲ್ಲ ಅದನ್ನು ಬದಲಿ ಮಾಡಿ ಟಿ ಐ ಎ ಕೋಡ್ ಕೇಳಬೇಡ ಅಂತೇಳಿ ಬರೆದು ಕಳಿಸ್ರಿ ಅಂತೇಳಿ ನಾವು ವಕೀಲರಿಗೆ ಕಳಿಸಿವಿ ಅಂತ ಹೇಳಿದರು. ಅವರು ಆ ಪ್ರಕಾರ ಹೋಗಿ ನಾವು ಅಲ್ಲಿ ಹೋಗಿ ಲೆಟ್ರ್ ಕಳಿಸಿದ್ರು ಏನು ಅಂತ ಕೇಳಕ್ಕೆ ಹೋದ್ವಿ. ಕೇಳಕ್ಕೆ ಹೋದಾಗ ಏ ನಾವು ಕಳಿಸೀವ್ರಿ ಅಂತ ಹೇಳಿದರು. ಕಳಿಸ್ತಾ ಹಂಗಾರೆ ನಮಗೊಂದು ಕಾಪಿ ಕೊಡ್ರಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಕೊಡ್ತೀವಿ ಅಂದರು. ಕೊಡ್ತೀವಿ ಅಂದ್ರೆ ಒಂದು ತಾಸು ಕುಂದಿರಿಸ್ಕೊಂಡು ಏ ಇಲ್ಲ ನಾವು ಕೊಡೋದಿಲ್ಲ, ನೀವು ನಮ್ಮ ಹೆಸರು ಅಲ್ಲಿ ಹೇಳ್ಕೊತ ಎಲ್ಲರಿಗೆ ಹಂಚ್ಕೊಂತ ಅಡ್ಡಾಡ್ತೀರಿ ಹಾಗೆ ಹಿಂಗೆ ಅಂದರು. ನಾವಂತೂ ಅಂಥ ದಂಧೆ ಯಾವುದೂ ಮಾಡಿರಲಿ, ನಮಗೆ ನ್ಯಾಯ ಅಂತೂ ಒದಗಿಸ್ಕೊಡ್ರಿ ಅಂತ ಕೇಳಿದ್ವಿ. ಅವರು ಒಂದು ಮೂಲಿ ಹೊರಟ್ ಮಾತಾಡಿದರು. ಹೊರಟು ಮಾತಾಡಿದ್ದಕ್ಕೆ ನಾವು ಹೊರಟು ಮಾತಾಡಬೇಕಾದ ಈಗ ಇಲ್ಲಿ ತನಕ ಏನಾಗೈತೆ ಅಂದ್ರೆ ಸರ್ ಅಧಿಕಾರಿಗಳಂತೇಳಿ ನಾವು ಅವ್ರಿಗೆ ತಗ್ಗಿ ಬಗ್ಗಿ ಅವ್ರಿಗೆ ಮರ್ಯಾದೆ ಕೊಟ್ಟುಕೊಂಡು ಬಂದೀವಿ. ಈಗ ನಮ್ಮನ್ನು ಅವರು ಪ್ರತಿ ಹಂತದೊಳಗೂ ಕೊಲ್ತಾ ಬಂದರು. 2018ರಾಗ ನಾವು ಆಗಿನ ಬಿ ಇ ಅವ್ರಿಗೆ 3 ಲೆಟ್ರ್ ಕೊಟ್ವಿ, ಇಲ್ಲ ನಮ್ಗೆ ಹಾಜರಿ ಪುಸ್ತಕ ಕೊಡವಲ್ರು, ನಮಗೆ ಪೇಮೆಂಟ್ ಕೊಡವಲ್ರು ಅಂಥೇಳಿ. ಅವರು ಯಾವುದೂ ಕ್ರಮ ಕೈಗೊಳ್ಳಿಲ್ಲ. ಮೇ 2018ರಾಗ 2 ಲೆಟ್ರ್ ಕೊಟ್ವಿ, ಆಮೇಲೆ 12ರಾಗ 1 ಲೆಟ್ರ್ ಕೊಟ್ವಿ. ಆನಂತರ ಸತತ ಅಧಿಕಾರಿಗಳಿಗೆ ಒಂದು 27 ಲೆಟ್ರ್ ಕೊಟ್ಟಿನಿ ಸರ್ ತನಿಖೆ ಆ ಇಲಾಖೆ ತನಿಖೆ ಮಾಡಿರಿ ಅಂತೇಳಿ, ಯಾರೂ ಕೈಗೊಳ್ಳಿಲ್ಲ. ನಮಗೆ ಅವರು ಹಾಜರಿ ಪುಸ್ತಕ ಕೊಡದೆ 1/6/2018ರಿಂದ ನೀವು ಶಾಲೆಗೆ ಸತತ ಗೈರದಿರಿ ಅಂತೇಳಿ 1/10/2019ರೊಳಗೆ ನಮ್ಮನ್ನು ವಜಾಗೊಳಿಸಿದ್ರು. ಅದರ ಅವಧಿ ಒಳಗೆ ನಾವು ಏನು ಮಾಡಿದ್ವಿ, ಅಲ್ಲಿ ವರ್ಕ್ ಮಾಡಿದ್ದಕ್ಕೆ ಸಾಕಷ್ಟು ಅಂತೇಳಿ ರೆಕಾರ್ಡ್ ಇದ್ದವು, ಅವನ್ನೆಲ್ಲ ಕೊಟ್ಟಿವಿ. ಆಮೇಲೆ ಅವ್ರು ನೋಟಿಸ್ ಕೊಟ್ಟಾಗ ನಾವು ಅದಕ್ಕೆ ಉತ್ತರನೂ ಕೊಟ್ಟಿವಿ. ಉತ್ತರ ಕೊಟ್ಟರು ಅವರು ರಿಸೀವ್ಡ್, ನಾವು ಪೋಸ್ಟಿಗೆ ಬಂದು ತೊಗೊಂಡ್ವಿ, ನಾವು ಕೊಟ್ಟದ್ದು ತೊಗೊಳ್ಳಿಲ್ಲ. ಅವರು ಕೊನೆಗೆ ಏನು ಮಾಡಿದ್ವಿಪ್ಪ ಅಂತಂದ್ರೆ 1 ಲೆಟ್ರ್ ಮಾತ್ರ ನಾವು ಪೋಸ್ಟಿಗೆ ಕಳಿಸಿ ತೊಗೊಂಡ್ರು ಅವರು. ಇಷ್ಟಂತೂ ಆಯ್ತು ಸರ್. ಆಮೇಲೆ ವಜಾಗೊಳಿಸಿದ ನಂತರ ನಾವು ಕೋರ್ಟಿಗೆ ಹೋದ್ವಿ. ಆಮೇಲೆ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಆಮೇಲೆ ಕೇಸ್ ಕೋರ್ಟ್ನಲ್ಲಿ ಕೇಸ್ ಇದ್ದಾಗ ಈ ಆರ್ಡರ್ ಕಾಪಿಗಳಿಗೆ ಏನೈತಿ, ಯಾವುದೇ ವ್ಯಾಜ್ ಇದ್ದಾಗ ಕೊಟ್ಟಿ ದಾಖಲೆಗಳಿದ್ದಾಗ ಅಲ್ಲಿ ಗ್ರ್ಯಾಂಟ್ ಕೊಡಬಾರ್ದನ್ನುವಂಥ ಒಂದು 12ನೇ ಕಾಲಮ್ನಾಗ ಐತಿ. ಆ ಕಾಲಮ್ ನಂಬರ್ ಹಾಕಿ ಅದನ್ನು ಒಟ್ಟು ರೆಕಾರ್ಡ್ ಹಚ್ಚಿ ನಾನು ಈಗ 3 ತಿಂಗಳ ಹಿಂದೆ ಕಮಿಷನರ್ಗೆ, ಆಮೇಲೆ ಸೆಕ್ರೆಟ್ರಿ ಅವರಿಗೆ, ಎಜುಕೇಷನ್ ಮಿನಿಸ್ಟ್ರಿಗೆ, ಸಿ ಎಮ್ ಅವ್ರಿಗೆ ಎಲ್ಲರಿಗೂ ಲೆಟ್ರ್ ಕೊಟ್ಟೆ. ಯಾರೂ ಅದಕ್ಕೆ ಕ್ರಮಾನ ಕೈಗೊಳ್ಳಿಲ್ಲ. ಅಂದ್ರೆ ನಾವು ತಗ್ಗಿ ಬಗ್ಗೆ ನಡೆದ್ರೆ ಇವ್ರು ನಮ್ಗೆ ಇದನ್ನು ಮಾಡೋದಿಲ್ಲ. ನಾವು ಇನ್ನು ಉಗ್ರ ಒಂದು ವ್ಯವಸ್ಥೆಗೆ ಬರಬೇಕು. ಯಾವ ಟೈಪ್ ಆಗಕ್ಕಂತಂದ್ರೆ ಸರ್ ಇದೆ ಇಲ್ಲೇ ಈ ಬಗ್ಗೆ ನಡೆಯೋರು ನಮ್ಮನ್ನು ಹಂದಿಸ್ತಾರೆ. ಅದಕ್ಕೆ ನಾವು ಉಗ್ರ ಹೋರಾಟಕ್ಕೆ ನಾವು ಅಣಿ ಇಡಬೇಕಾಗೈತಿ. ಆಮೇಲೆ ಇಲ್ಲಿ ಇವರು ಗ್ರ್ಯಾಂಟಿನ ಇಡಿ ಕಳಿಸ್ಬೇಕಾದ್ರೆ ನಮ್ಮ ಕೊಟ್ಟಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ರು ಸರ್. ಹೆಂಗೆ ಮಾಡಿದಾರಂದರೆ ನಾವು 2004ಕ್ಕೆ ಬಂದಿದ್ವಿ, ನಮ್ಮನ್ನು 99 ಅಂತ ತೋರಿಸಿದ್ರು. 99ಕ್ಕಂತಂದ್ರಲ್ಲಿ ನಮಗೆ ಅವಕ್ಕೆ ಆ 99ರೊಳಗೂ ನಮಗೆ ಕಾಲ್ ಫಾರ್ ಮಾಡಿದ್ದು ರೆಕಾರ್ಡ್ ಇದ್ದು. ಆಮೇಲೆ 2004ಕ್ಕೂ ರೆಕಾರ್ಡ್ ಇದ್ದು. ಅಲ್ಲಿ ಏನು ಮಾಡಿದ್ರು, ನಾವು ಒಂದು 3 ಜನ 99ರಾಗ ಬಂದಾರಿದ್ವಿ, ಒಂದಿಬ್ಬರು 2004ರಾಗ ಬಂದಾರಿದ್ವಿ, ಮತ್ತು ಇನ್ನು ನಮ್ಗೆ ನೌಕರಿ ಆಗುತ್ತೆ ಅನ್ನೋದಕ್ಕೆ ಅವ್ರು ಏನು ಹೇಳ್ತಾರೆ ಅದಕ್ಕೆ ನಾವು ಒಪ್ಕೊಂಡ್ವಿ. ಅವಾಗ ಏನು ಮಾಡಿದ್ರು ಅಂದರೆ ಹೊಸಬ್ರನ್ನ ಅವ್ರನ್ನ ಒಳಗೆ ತೊಗೋಬೇಕಾಗಿತ್ತು ತಮ್ಮ ಬೇಕಾದಾರ ತಮ್ಮ ಸಂಬಂಧಿಕರನ್ನ. ಅವಾಗ ಎಲ್ಲ ಕೊಟ್ಟಿದ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ರು. ಪತ್ರಿಕಾ ಪ್ರಕಟಣೆ ಹೊರಡಿಸ್ತೀವಿ ಅಂತೇಳಿ ಸಾಲಾಗಿ ಎಲ್ಲ ಶಿಕ್ಷಕರ ಕಡೆಯಿಂದನು 10,000 ರೂಪಾಯಿ ಹಂಗೆ 80,000 ರೂಪಾಯಿ ಇಟ್ಕೊಂಡ್ರು. ಇಟ್ಕೊಂಡು ಪತ್ರಿಕಾ ಪ್ರಕಟಣೆ ಅವನು ಹೊರಡಿಸಲೇನು ಇಲ್ಲ. ಪೇಪರ್ ತೊಗೊಂಡು ಅದಕ್ಕೆ ಇದನ್ನು ಮೇಲೆ ಅದಕ್ಕೆ ಡುಪ್ಲಿಕೇಟ್ ಇದನ್ನು ಹಚ್ಚಿ ಟೆಸ್ಟಿಂಗ್ ಮಾಡಿ ಎಲ್ಲ ಕೊಟ್ಟಿದ ದಾಖಲೆಗಳನ್ನು ಸೃಷ್ಟಿ ಮಾಡಿದರು. ಎಲ್ ಸಿ ಇಲ್ದೇ ಅಡ್ಮಿಷನ್ ತೊಗೊಂಡ್ರ. ಆಮೇಲೆ ತಾವ ಸೀಲ್ ರೆಡಿ ಮಾಡಿಕೊಂಡು ತಾವ ಈ ಸಂಯುಕ್ತ ಕರ್ನಾಟಕದವರು ಪತ್ರಿಕೆ ಸಹಿ ಹೊಡೆದು ಎಲ್ಲ ಕೊಟ್ಟಿದ ದಾಖಲೆಗಳನ್ನು ಮಾಡಿ ಗ್ರ್ಯಾಂಟಿ ಪೇಪರ್ ರೆಡಿ ಮಾಡಿ ಕಳಿಸಿದ್ರು. ಮುಂದೆ ನಮ್ಮನ್ನು ವಜಾಗೊಳಿಸಿದ್ರು. ವಜಾಗೊಳಿಸಿ ಆ ಗ್ರ್ಯಾಂಟಿ ನೀಡ್ ನಮ್ಮ ಫೈಲ್ನಾಗ ಇದ್ದದ್ದು ನಮ್ಮ ಹೆಸರು ತೆಗೆದ್ರು. ತೆಗೆದು ಓದೋರು ಮಾಡಿದರು. ಆಮೇಲೆ ಇಷ್ಟೆಲ್ಲ ಕೊಟ್ಟಿ ದಾಖಲೆಗಳಿದ್ದಾಗ ಅದನ್ನು ಗ್ರ್ಯಾಂಟ್ ಮಾಡಬೇಡ್ರಿ ಅಂತೇಳಿ ನಾವು ಸೆಕ್ರೆಟ್ರಿಗೆ ಮತ್ತು ಸಿ ಎಮ್ ಅವ್ರಿಗೆ ಎಲ್ಲರಿಗೂ ಲೆಟ್ರ್ ಕೊಟ್ಟು ಇವನ್ ಸಿ ಎಮ್ ಅವರೇ ಈ ಫೈಲ್ ತರಿಸ್ಕೊಂಡು ಕೊಟ್ಟಿ ದಾಖಲೆ ಇದ್ದದ್ದು ಫೈಲ್ ತರಿಸ್ಕೊಂಡು ಸಹಿ ಮಾಡಿ ಅದಕ್ಕೆ ಗ್ರ್ಯಾಂಟ್ ಬಿಡುಗಡೆ ಮಾಡಿದ್ರು. ಇನ್ಯಾಯ ಎಲ್ಲಿದೆ ಸರ್? ಪತ್ರಿಕೆ ಅವರು ಅದು ಕೊಟ್ಟಿ ಅಂತ ಹೇಳಿದಾರೆ? ಹೌದು ಸರ್ ಹೇಳಿದ್ದಾರೆ. ಲೆಟರ್ ಇದೆ ನಾನು. ನಿಮಗೆ ಲೆಟರ್ ಕೊಟ್ಟಿದ್ದಾರೆ? ಎಸ್ ಸರ್. ಓಕೆ ಓಕೆ. ಫೈನಲ್ ಆಗಿ ಈಗ ಜೆ ಡಿ ಅವರು ಸಹಿತ ಇದನ್ನು ಈಗಿನ ನಮ್ಮ ಕಮಿಷನರು ಜೆ ಡಿ ಅವರಿಗೆ ಫೆಬ್ರವರಿ ಒಳಗೆ ಎನ್ಕ್ವೈರಿ ಹಾಕಿದರು. ಬೆಳಗಾವಿ ಜೆ ಡಿ ಅವರು ಬಂದು ಅದನ್ನು ಎನ್ಕ್ವೈರಿ ಮಾಡಿ ಇದು ಅಷ್ಟು ದಾಖಲೆಗಳು ಕೊಟ್ಟೆ ಅಂತ ಕೊಟ್ಟಾರೆ. ಕೊಟ್ಟಿದ್ದಾರೆ? ಕೊಟ್ಟಿದ್ದಾರೆ. ನಿಮ್ಮ ಹತ್ರ ದಾಖಲೆಗಳಿವೆ? ಓಕೆ ಓಕೆ. ಸೊ ಈಗ ಫೈನಲ್ ಆಗಿ ಈಗ ಏನು ಹೇಳ್ತಾರೆ? ಈಗ ಇವರು ಮೇಡಮ್ ಅವರು ಇಲ್ಲ ನೀವು ಇದನ್ನು ಕೋರ್ಟ್ನಲ್ಲಿ ಇದ್ದದಕ್ಕೆ ನೀವು ಏನೂ ಮಾಡೋಕ್ಕೆ ಬರೋದಿಲ್ಲ ಅಂತಾರೆ. ಮತ್ತು ಕೋರ್ಟ್ನಲ್ಲಿ ಇದ್ದದಕ್ಕೆ ಅವ್ರಿಗೆ ಗ್ರ್ಯಾಂಟಿ ಕಳ್ಸೋಕೆ ಬರ್ತದೆ, ನಮ್ಗೆ ಯಾಕೆ ಕಳ್ಸ ನಮ್ಮ ಪೇಪರ್ ಯಾಕೆ ನೋಡೋಕ್ಕೆ ಸಾಧ್ಯ ನೀವು ಅಂತ ಕೇಳಿದರೆ ಅವ್ರಿಗೊಂದು ನ್ಯಾಯ ನಮಗೊಂದು ನ್ಯಾಯ ಮಾಡೋದಿದ್ರೆ ಕೋರ್ಟ್ನಲ್ಲಿ ಕೇಸ್ ಇದ್ದದಕ್ಕೆ ಯಾರೂ ಮುಟ್ಟಬಾರ್ದಂತ ಐತ್ರಿ ಅದು ಕಾನೂನು.
ಆದರೂ ಇವರು ಅವ್ರದ್ದು ಮಾಡ್ತಾರೆ, ನಮ್ಮದು ಮಾಡ್ತಾ ಇಲ್ಲ. ಯಾಕಂತಂದ್ರೆ ನಮಗೆ ಹೊರಗೆ ಹಾಕೋ ಸಂಬಂಧ ಬರೀ ಅನ್ಯಾಯ ಮಾಡಕತ್ತಾರೆ ಸರ್. ಅದಕ್ಕೆ ನಾವು ನೊಂದು ಇವತ್ತು ಕೊನೆ ತೀರ್ಮಾನಕ್ಕೆ ಬಂದೀವಿ. ಇಲ್ಲಿ ಡಿ ಡಿ ಪಿ ಆಫೀಸ್ ಕಮಿಷನ್ ಆಫೀಸ್ನಾಗಿಂದ ಒಂದು ವೇಳೆ ಇದು ಆರ್ಡರ್ ಕ್ಯಾನ್ಸಲ್ ಮಾಡಿಕೊಂಡು ಆರ್ಡರ್ ತೊಗೊಂಡು ಹೋಗ್ಬೇಕು ಒಂದು, ಇಲ್ಲ ಅಂತಂದ್ರೆ ಕಮಿಷನರ್ ಆಫೀಸಿನ ಬಾಗಲ್ದಾಗ ನಮ್ಮ ಹೆಣ ಬೀಳ್ಬೇಕು. ಆಮೇಲೆ ನಾವು ಮನೆ ಒಳಗೆ ಇವತ್ತು ಮನೆ ಬಿಟ್ಟು ಹೊರಗೆ ಬರ್ಬೇಕಾದ್ರೆ ನನ್ನ ಬಾಗಲ ನಾನು ನಮಸ್ಕಾರ ಮಾಡಿ ಬಂದೀನಿ, ಇದೇ ನನ್ನ ಕೊನೆ ಋಣ ಅಂತೇಳಿ ಇವತ್ತು ಒಂದು ತೀರ್ಮಾನ ಅಂತೂ ಆಗೇ ಆಗುತ್ತೆ ಸರ್. ಅದರ ಸಲುವಾಗಿ ನಾನು ಈ ಪಾಯ್ಸನ್ ಬಾಟ್ಲಿ ತೊಗೊಂಡು ಬಂದೀನಿ. ಇಲ್ಲಿ ಏನಾಗೋದು ಇವತ್ತು ಹಾಗೆ ಹೋಗಲಿ ಅನ್ನೋ ಒಂದು ತೀರ್ಮಾನಕ್ಕೆ ನಾನು ಕಮಿಷನರ್ ಆಫೀಸಿಗೆ ಬಂದೀನಿ.